ಕಥೆ ಕೇಳಿರಿ ಪುಣ್ಯ ಕಥೆ ಕೇಳಿರಿ ಸಾಸಲಿನ ಶ್ರೀ ಸೋಮೇಶ್ವರನ ಕಥೆ ಕೇಳಿರಿ ಕಥೆ ಕೇಳಿರಿ ಪುಣ್ಯ ಕಥೆ ಕೇಳಿರಿ ಸಾಸಲಿನ ಶ್ರೀ ಸೋಮೇಶ್ವರನ ಕಥೆ ಕೇಳಿರಿ ಕಥೆ ಕೇಳಿರಿ ಪುಣ್ಯ ಕಥೆ ಕೇಳಿರಿ ಸಾಸಲು ಒಂದು ಪುಣ್ಯಕ್ಷೇತ್ರ ಭಕ್ತರ ಪಾಲಿನ ಭಾಗ್ಯಕ್ಷೇತ್ರ ಈ ಕ್ಷೇತ್ರವು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಗೆ ಸೇರಿದೆ ಈ ಸಾಸಲು ಭಕ್ತರ ಪಾಲಿಗೆ ವರದಾನವಾಗಿದೆ ಸಾಸಲು ಕ್ಷೇತ್ರದ ಮಹಿಮೆ ಹೇಳುತ್ತಾ ಹೋದರೆ ನನಗೆ ರೋಮಾಂಚನವಾಗುತ್ತದೆ ಸಾಸಲಿನ ಆರಾಧ್ಯ ದೈವ ಶ್ರೀ ಸೋಮೇಶ್ವರ ಶ್ರೀ ಸೋಮೇಶ್ವರನು ಬಹಳ ಕಾಲದ ಹಿಂದೆ ಸೌರಾಷ್ಟ್ರದಲ್ಲಿ ನೆಲೆಗೊಂಡಿದ್ದನು ಅದೇ ಊರಿನಲ್ಲಿ ಪರಮ ಭಕ್ತರಾದ ಮುತ್ತಿನ ವ್ಯಾಪಾರಿಗಳಾದ ಆದಿಶೆಟ್ಟಿ ಹಾಗೂ ಕೋರಿಶೆಟ್ಟಿಯೂ ಇದ್ದರು ಒಂದು ದಿನ ಆದಿಶೆಟ್ಟಿಯು ಸೋಮೇಶ್ವರನ ದರ್ಶನ ಪಡೆಯಲು ಬೆಟ್ಟ ಗುಡ್ಡ ಹಾಗೂ ಕಲ್ಲು ಮುಳ್ಳುಗಳ ಮೇಲೆ ಹೊರಟನು ಬಿಸಿಲಿನ ಬಾಧೆ ತಾಳಲಾರದೆ ಮುಂದೆ ಹೋಗಲೂ ಆಗದೆ ಮಾರ್ಗದ ಮಧ್ಯದಲ್ಲಿ ಕುಳಿತನು ಆಗ ಪರಮಾತ್ಮನು ಭಕ್ತನ ಕಷ್ಟವನ್ನು ನೋಡಲಾಗದೆ ಜಂಗಮರೂಪಿಯಾಗಿ ಪ್ರತ್ಯಕ್ಷನಾದನು ಆದಿಶೆಟ್ಟಿಯ ಬಳಿಗೆ ಬಂದು ಭಕ್ತ ಯಾರು ನೀನು ಇಲ್ಲಿಗೇಕೆ ಬಂದೆ ಎಂದು ಜಂಗಮರೂಪಿಯಾದ ಪರಮಾತ್ಮನು ಕೇಳಿದನು ಆಗ ಆದಿಶೆಟ್ಟಿಯು ಸ್ವಾಮಿ ನಾನು ಸೋಮೇಶ್ವರನನ್ನು ನೋಡಬೇಕೆಂದು ಹೋಗುತ್ತಿದ್ದೇನೆ ಆದರೆ ನಡೆಯಲು ಶಕ್ತಿ ಇಲ್ಲ ಹೇಗಾದರೂ ಮಾಡಿ ಸ್ವಾಮಿಯನ್ನು ನೋಡಲೇಬೇಕು ಎಂದು ಹಠ ಹಿಡಿದನು ಆಗ ಜಂಗಮರೂಪಿಯಾಗಿರುವ ಸೋಮೇಶ್ವರನು ಥಟ್ಟನೆ ಶಿವನ ಅವತಾರ ಪುರುಷನಾಗಿ ಪ್ರತ್ಯಕ್ಷನಾದನು ಆದಿಶೆಟ್ಟಿಯು ಸಂತೋಷಭರಿತನಾದನು ಸೋಮೇಶ್ವರನು ಭಕ್ತ ನಿನಗೆ ಏನು ಬೇಕು ಕೇಳಿಕೋ ಎಂದನು ಸ್ವಾಮಿ ನನಗೆ ಸಿರಿ ಸಂಪತ್ತುಗಳು ಏನೂ ಬೇಡ ನೀನು ನನ್ನೊಡನೆ ಬಂದು ಸಾಸಲು ಕ್ಷೇತ್ರದಲ್ಲಿ ನೆಲೆಗೊಳ್ಳಬೇಕು ಎಂದು ಕೇಳಿಕೊಂಡನು ಅಂದಿನಿಂದ ಇಂದಿನವರೆಗೂ ಸೋಮೇಶ್ವರನು ಭಕ್ತನ ಮಾತಿನಂತೆ ಸಾಸಲಿನಲ್ಲೇ ನೆಲೆಸಿದ್ದಾನೆ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾನೆ ಸುಖದ ಮಳೆ ಹರಿಸುತ್ತಿದ್ದಾನೆ ಸೋಮೇಶ್ವರ ಎನ್ನ ತನು ಮನವಿಂದು ನಿನಗರ್ಪಣೆ ಯಾವುದೆನ್ನದು ಎನಲಿ ತಂದೆ ಸೋಮೇಶ್ವರ ಎನ್ನ ತನು ಮನವಿಂದು ನಿನಗರ್ಪಣೆ ಶಂಭುಲಿಂಗೇಶ್ವರ ಭೈರವನ ಜೊತೆಯಲ್ಲಿ ಶಂಭುಲಿಂಗೇಶ್ವರ ಭೈರವನ ಜೊತೆಯಲ್ಲಿ ನೆಲೆ ನಿಂತ ಸಾಸಲು ಪುರದೊಡೆಯನೇ ನೆಲೆ ನಿಂತ ಸಾಸಲು ಪುರದೊಡೆಯನೇ ಯಾವುದೆನ್ನದು ಎನಲಿ ತಂದೆ ಸೋಮೇಶ್ವರ ಎನ್ನ ತನು ಮನವಿಂದು ನಿನಗರ್ಪಣೆ
ವಿದ್ಯೆಯು ನನದೆಂದು ಗರ್ವದೆ ಮೆರೆಯಲು ಗುರುವಿತ್ತ ಭಿಕ್ಷೆಯು ಎಲ್ಲ ಜ್ಞಾನವು ವಿದ್ಯೆಯು ನನದೆಂದು ಗರ್ವದೆ ಮೆರೆಯಲು ಗುರುವಿತ್ತ ಭಿಕ್ಷೆಯು ಎಲ್ಲ ಜ್ಞಾನವು ದೇಹ ಪ್ರಾಣ ನನದೆನಲು ಕಾಡಿದೆ ಈ ಮನವು ದೇಹ ಪ್ರಾಣ ನನದೆನಲು ಕಾಡಿದೆ ಈ ಮನವು ತಾಯಿತ್ತ ಭಿಕ್ಷೆಯೇ ಈ ಜನ್ಮವು ಯಾವುದೆನ್ನದು ಎನಲಿ ತಂದೆ ಸೋಮೇಶ್ವರ ಎನ್ನ ತನು ಮನವಿಂದು ನಿನಗರ್ಪಣೆ ಸಿರಿದು ನನದೆಂದು ಸ್ವೇಚ್ಛೆಯಲ್ಲಿ ನಾನಿರಲು ಸೂತ್ರ ಹಿಡಿದ ದೈವವು ನಗುತ್ತಿಹುದು ಉಸಿರಿದು ನನದೆಂದು ಸ್ವೇಚ್ಛೆಯಲ್ಲಿ ನಾನಿರಲು ಸೂತ್ರ ಹಿಡಿದ ದೈವವು ನಗುತ್ತಿಹುದು ಆಸ್ತಿಯಂತಸ್ತಿಲ್ಲ ನಿನ್ನ ಕರುಣೆಯ ಭಿಕ್ಷೆ ಆಸ್ತಿಯಂತಸ್ತಿಲ್ಲ ನಿನ್ನ ಕರುಣೆಯ ಭಿಕ್ಷೆ ನನ್ನದೇನಿಲ್ಲವಯ್ಯ ಸೋಮೇಶನೇ ಯಾವುದೆನ್ನದು ಎನಲಿ ತಂದೆ ಸೋಮೇಶ್ವರ ಎನ್ನ ತನು ಮನವಿಂದು ನಿನಗರ್ಪಣೆ ನಿನ್ನಯ ಚರಣದ ಸೇವೆಯ ಭಾಗ್ಯ ನಾನು ಗಳಿಸಿದ ಪುಣ್ಯವು ನಿನ್ನಯ ಗುಡಿಯಲ್ಲಿ ನಿನ್ನಯ ಎದುರಲ್ಲಿ ನಿಲ್ಲುವುದೆನ್ನಯ ಭಾಗ್ಯವು ನಿನ್ನಯ ಚರಣದ ಸೇವೆಯ ಭಾಗ್ಯ ನಾನು ಗಳಿಸಿದ ಪುಣ್ಯವು ನಿನ್ನಯ ಗುಡಿಯಲ್ಲಿ ನಿನ್ನಯ ಎದುರಲ್ಲಿ ನಿಲ್ಲುವುದೆನ್ನಯ ಭಾಗ್ಯವು ಸೋಮೇಶ ಮುಕ್ತಿ ನೀಡು ಹೀಗೆ ಕಾಲ ಉರುಳಿರಲು ಒಂದು ದಿನ ಕೋರಿಶೆಟ್ಟಿಯು ಮುತ್ತಿನ ವ್ಯಾಪಾರ ಮಾಡಲು ಹೋಗಿದ್ದನು. ವ್ಯಾಪಾರ ಮಾಡಿಕೊಂಡು ಹಿಂತಿರುಗಿ ಬರುವಾಗ ತುಂಬಾ ಕತ್ತಲೆಯಾಗಿ ದಾರಿ ಕಾಣದಾಯಿತು. ಅಲ್ಲೇ ಒಂದು ಕಡೆ ಉಳಿದುಕೊಂಡನು. ಅಡಿಗೆ ಮಾಡಲು ದಟ್ಟವಾದ ಬಿದಿರು ಮೆಳೆ ಕಂಡಿತು. ಆಗ ಕೋರಿಶೆಟ್ಟಿಯು ಸೌದೆಗೆ ಈ ಬಿದಿರು ಮೆಳೆಯೇ ಸೂಕ್ತವೆಂದು ತಿಳಿದು ಒಂದು ಬಿದಿರನ್ನು ಕಡಿದನು. ಕಡಿಯುವಾಗ ಕೈಯಲ್ಲಿ ಇದ್ದ ಆಯುಧ ನೆಲಕ್ಕೆ ಬಿದ್ದಿತು. ಬಿದ್ದ ತಕ್ಷಣ ಬಿದಿರು ಮೆಳೆಯೊಳಗಿಂದ ಓಂಕಾರನಾದ ಕೇಳಿಸಿತು. ಬಿದಿರಿನ ಸುತ್ತ ರಕ್ತ ಚಿಮ್ಮಿತು. ರಕ್ತವನ್ನು ಕಂಡು ಕೋರಿಶೆಟ್ಟಿಯು ಭಯಭೀತನಾದನು. ಅಂದು ರಾತ್ರಿ ಶಂಭುಲಿಂಗೇಶ್ವರನು ಕೋರಿಶೆಟ್ಟಿಯ ಕನಸಿನಲ್ಲಿ ಬಂದು, ನಾನು ಈ ಬಿದಿರ ಮೆಳೆಯಲ್ಲಿ ನೆಲೆಸಿರುವ ಶಂಭುಲಿಂಗೇಶ್ವರ. ನಾನು ಬಿಸಿಲಿನ ಧಗೆ ತಾಳಲಾರದೆ ವಿಶ್ರಾಂತಿಗಾಗಿ ಕುಳಿತಿದ್ದೆ. ಆದರೆ ನಿನಗೆ ಗೊತ್ತಿಲ್ಲದೆ ಆಯುಧದಿಂದ ಪೆಟ್ಟು ಬಿದ್ದಿದೆ. ಆದರೂ ಕ್ಷಮಿಸಿದ್ದೇನೆ. ನನಗೆ ಒಂದು ಮಾಸ ಕಳೆಯುವುದರೊಳಗಾಗಿ ಗುಡಿಗೋಪುರವನ್ನು ಕಟ್ಟಿಸಬೇಕು ಎಂದು ಪರಮಾತ್ಮನು ಕನಸಿನಲ್ಲಿ ಹೇಳಿ ಮಾಯವಾದನು. ಆಗ ಕೋರಿಶೆಟ್ಟಿಯು ಪರಮಾತ್ಮನ ಮಾತಿನಂತೆ ಗುಡಿಗೋಪುರವನ್ನು ಕಟ್ಟಿಸಿದನು. ಅಂದಿನಿಂದ ಇಂದಿನವರೆಗೂ ಭಕ್ತಾದಿಗಳು ಸ್ವಾಮಿಗೆ ಪೂಜೆ ಸಲ್ಲಿಸುತ್ತಿದ್ದಾರೆ.
ಶಂಭುಲಿಂಗೇಶನೇ ಸ್ವಯಂಭೂಲಿಂಗ ರೂಪಿ ಪರಮೇಶನೇ ಸಾಸಲು ಕ್ಷೇತ್ರದಲ್ಲಿ ಮೆರೆವವನೇ ಸಾವಿರದ ಶರಣಯ್ಯ ಪರಮಾತ್ಮನೇ ಶರಣೆಂಬೆ ಶ್ರೀ ಶಂಭುಲಿಂಗೇಶನೇ ಬಳಿಸಾರಿ ಬಿದಿರಿನ ಬೆಳೆಯಲ್ಲಿ ಮೈದೋರಿ ಕೋರಿ ಶಕ್ತಿಯ ಭಕ್ತಿಗೆ ಬಳಿಸಾರಿ ಗಾಣದೆಣ್ಣೆ ತಂದಿರುವೆ ಮಚ್ಚನಕ್ಕೆ ಗಾಣದೆಣ್ಣೆ ತಂದಿರುವೆ ಮಚ್ಚನಕ್ಕೆ ಕುಣಿ ಕುಣಿದು ಬಾರಯ್ಯ ಭಕುತರ ಶರಣೆಂಬೆ ಶ್ರೀ ಶಂಭುಲಿಂಗೇಶನೇ ಪಾಳೆಗಾರನು ವ್ಯಾಪಾರಕ್ಕೆಂದು ಹೋಗಿದ್ದನು. ವ್ಯಾಪಾರ ಮಾಡಿಕೊಂಡು ಎತ್ತುಗಾಡಿಯ ಮೇಲೆ ದವಸ ಧಾನ್ಯಗಳನ್ನು ತುಂಬಿಕೊಂಡು ಬರುವಾಗ ಹಿಂಭಾರ ಮುಂಭಾರವಾಯಿತು. ಭಾರವನ್ನು ಸರಿದೂಗಿಸಿಕೊಳ್ಳಲು ಮೂರು ಗುಮುಚಿ ಕಲ್ಲುಗಳನ್ನು ಮಧ್ಯದಲ್ಲಿರಿಸಿದನು. ಪ್ರಯಾಣ ಮುಂದುವರಿಸುತ್ತಾ ಊರು ಸೇರಿದನು. ಊರಿಗೆ ಬರುತ್ತಿದ್ದಂತೆಯೇ ಕಲ್ಲುಗಳನ್ನು ತೆಗೆದೆಸೆದನು. ಆ ರಾತ್ರಿಯೇ ನಾಯಕನ ಕನಸಿನಲ್ಲಿ ದೇವಿ ಬಂದು, ಭಕ್ತ, ನೀನು ತಂದ ಕಲ್ಲು ಸಾಮಾನ್ಯವಾದುದಲ್ಲ. ಆ ಕಲ್ಲುಗಳ ಮೇಲೆ ಕುಳಿತುಕೊಂಡು ಇಷ್ಟು ದೂರ ಬಂದಿದ್ದೇನೆ. ನಾನು ಬೇರೆ ಯಾರೂ ಅಲ್ಲ, ಸೋಮೇಶ್ವರ ಶಂಭುಲಿಂಗೇಶ್ವರರ ಸಹೋದರಿ. ನನ್ನನ್ನು ಕುದುರೆ ಮಂಡಮ್ಮನೆಂದು ಕರೆಯುತ್ತಾರೆ. ನನಗೆ ಮರಗಳ ನೆರಳಿನಲ್ಲಿ ಪೂಜೆ ಮಾಡಿದರೆ ನಿನ್ನ ಇಷ್ಟಾರ್ಥಗಳು ಈಡೇರುತ್ತವೆ, ನಿನಗೆ ಮಂಗಳವಾಗಲಿ ಎಂದು ಕುದುರೆ ಮಂಡಮ್ಮನು ನಾಯಕನ ಕನಸಿನಿಂದ ಮಾಯವಾದಳು. ಸಾಸಲಿಗೆ ಬರುವ ಭಕ್ತರು ಸೋಮೇಶ್ವರ ಹಾಗೂ ಶಂಭುಲಿಂಗೇಶ್ವರರ ಜೊತೆಗೆ ಕುದುರೆ ಮಂಡಮ್ಮನಿಗೂ ಸಹ ಪೂಜೆ ಸಲ್ಲಿಸುತ್ತಿದ್ದಾರೆ. Thank you.
ಶಂಭುಲಿಂಗ ಸೋಮೇಶ್ವರ ನಲ್ಮೆಯ ಸೋದರಿಯೇ, ಶರಣು ಶರಣೆಂಬೆ ತಾಯೇ ಭಕ್ತರನ್ನು ಹರಸು, ನಿನ್ನಯ ಕರುಣೆಯ ಹೋಳೆಯ ಬಾಳಲಿ ಹರಿಸು.
ಶಂಭುಲಿಂಗೇಶ್ವರನ ತಪೋವನದ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ. ಈ ಕಲ್ಯಾಣಿಯು ಸಾಧಾರಣವಾದ ಕಲ್ಲುಗಳಿಂದ ಕಟ್ಟಿದ ಕಟ್ಟಡ. ಈ ಕೊಳದ ನೀರು ಹೆಚ್ಚಾಗಿ ಹಸಿರು ಬಣ್ಣದಲ್ಲಿ ಕಾಣಿಸುತ್ತದೆ. ಕಾಲಕ್ಕೆ ತಕ್ಕಂತೆ ಒಮ್ಮೊಮ್ಮೆ ಕಲ್ಯಾಣಿಯ ನೀರು ಬಣ್ಣವನ್ನು ಬದಲಾಯಿಸುತ್ತದೆ. ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದರೆ ದೇಹದಲ್ಲಿ ಇರುವ ರೋಗ ರುಜಿನಗಳು ಮಾಯವಾಗುತ್ತವೆ. ಕಲ್ಯಾಣಿಯ ಅಕ್ಕಪಕ್ಕದಲ್ಲಿ ಹುತ್ತಗಳಿವೆ. ಈ ಹುತ್ತದ ವಿಶೇಷವೇನೆಂದರೆ ಕಲ್ಯಾಣಿಯಲ್ಲಿ ಮಿಂದು ಈ ಹುತ್ತಕ್ಕೆ ಪ್ರದಕ್ಷಿಣೆ ಹಾಕಿದರೆ ನಾಗದೋಷ, ನಾಗಮಚ್ಚೆ, ನಾಗರ ಹುಣ್ಣು ಇವೆಲ್ಲವೂ ಮಾಯವಾಗುತ್ತವೆ. ಇದಲ್ಲದೆ ಸಂತಾನ ಭಾಗ್ಯವಿಲ್ಲದವರು ಸೋಮೇಶ್ವರ ಹಾಗೂ ಶಂಭುಲಿಂಗೇಶ್ವರರಿಗೆ ಹರಕೆ ಮಾಡಿಕೊಂಡರೆ ಸಂತಾನ ಪ್ರಾಪ್ತವಾಗುತ್ತದೆ.
ಪ್ರಭುವೆ, ತಾಸಲು ಸಿರಿ ದೈವ ಸೋಮೇಶ ಪ್ರಭುವೆ, ಕೊಟ್ಟಾರೆ ಕೊಡು ಶಿವನೇ ಮುತ್ತೈದೆ ತನವ, ಮುತ್ತಂಥ ಮಾತಾಡ ಮುತ್ತೀನ ಮಗುವ, ಕರ ಮುಗಿದು ಬೇಡುವೆ ನೀಡಿಂದೆ ಬರವ, ತಾಸಲು ಸಿರಿ ದೈವ ಸೋಮೇಶ ಪ್ರಭುವೆ, ತಾಸಲು ಸಿರಿ ದೈವ ಸೋಮೇಶ ಪ್ರಭುವೆ, ತಾಸಲು ಸಿರಿ ದೈವ ಸೋಮೇಶ ಪ್ರಭುವೆ, ತಾಸಲು ಸಿರಿ ದೈವ ಸೋಮೇಶ ಪ್ರಭುವೆ. ಸಾಸಲಿನ ಪ್ರಮುಖ ಸ್ಥಳಗಳು. ಸುಂದರವಾದ ಪರಿಸರ ಭವ್ಯವಾದುದನ್ನು ಸೃಷ್ಟಿಸುತ್ತದೆ ಎಂಬ ಮಾತಿನಂತೆ ಸಾಸಲು ಕ್ಷೇತ್ರದ ಪರಿಸರ ಪ್ರಶಾಂತದಿಂದ ಕೂಡಿ ಅನೇಕ ಪುರಾತನ ವೈಶಿಷ್ಟ್ಯಗಳನ್ನು ಪಡೆದಿರುವ ಸ್ಥಳಗಳನ್ನು ಹೊಂದಿದೆ. ಸಾಸಲಿನಲ್ಲಿ ನೋಡಲೇಬೇಕಾದ ಸ್ಥಳಗಳು: ಶ್ರೀ ಸೋಮೇಶ್ವರ ದೇವಾಲಯ, ಸ್ನಾನದ ಕೊಳ, ರಂಗಸ್ಥಳ ಮಂಟಪ, ಶ್ರೀ ಶಂಭುಲಿಂಗೇಶ್ವರ ದೇವಾಲಯ, ಹುತ್ತ ದರ್ಶನ, ಕೈಲಾಸ ಬಸವ, ಶ್ರೀ ಕುದುರೆ ಮಂಡಮ್ಮನ ಮೂಲಸ್ಥಾನ, ಶ್ರೀ ಭೈರವರಾಜರ ಮಠ, ಬಸವಣ್ಣನ ಗುಡಿ, ಸಿಂಗಮ್ಮನ ಗುಡಿ ಹಾಗೂ ಮಾರಮ್ಮನ ಗುಡಿ. ಈ ಎಲ್ಲ ಸ್ಥಳಗಳು ಸಾಸಲು ಕ್ಷೇತ್ರದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ವೈಶಿಷ್ಟ್ಯಗಳನ್ನು ರೂಪಿಸಿಕೊಂಡು ಪ್ರಸಿದ್ಧಿ ಪಡೆದಿವೆ. ಶಿವಭೂಷಿತನೇ ತನಿಯರೆಯೇ ಬಂದೆನಯ್ಯ ನಾಗರಾಜನೇ, ತನುಮನವ ಕಾಯುದೇವ ಶಿವಭೂಷಿತನೇ, ವಿಧ ವಿಧದ ಪೂಜೆಗಳು ನಿನ್ನ ಹುತ್ತಕ್ಕೆ, ಎಂದು ಕಾಣದಾನಂದ ನಮ್ಮ ಚಿತ್ತಕ್ಕೆ, ತನಿಯರೆಯೇ ಬಂದೆನಯ್ಯ ನಾಗರಾಜನೇ, ತನುಮನವ ಕಾಯುದೇವ ಶಿವಭೂಷಿತನೇ. ಸಂಜೀವಿನಿ ಕೊಳ್ತಾ ಜಲವು ಮಹಿಮೆ ತೋರಿ ಮೆರೆದಿದೆ ಸಾಸಲು ಕ್ಷೇತ್ರ.
ಮಾತ್ರವು ತನಿಯರೆಯೇ ಬಂದೆನಯ್ಯ ನಾಗರಾಜನೇ ತನು ಮನವ ಕಾಯುದೇವ ಶಿವಭೂಷಿತನೇ ಈಶ್ವರ ದೇವಾಲಯದಲ್ಲಿ ಪ್ರತಿ ಸೋಮವಾರ ಹಾಗೂ ಶನಿವಾರ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಶ್ರಾವಣ ಹಾಗೂ ಕಾರ್ತಿಕ ಮಾಸದ ಸೋಮವಾರಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಆಗಮಿಸುತ್ತಾರೆ. ಉಗಾದಿ ಹಬ್ಬದ ನಂತರ ಎರಡನೆಯ ಸೋಮವಾರದಂದು ಜಾತ್ರೆ ಹಾಗೂ ರಥೋತ್ಸವಗಳು ಜರುಗುತ್ತವೆ. ನಂಟು ನಿನಗೇಕೆ ಎಲೆ ಮರುಳೇ ನೂರು ದೇವರ ನಂಟು ನಿನಗೇಕೆ ಎಲೆ ಮರುಳೆ ಆಸಲು ಸೋಮೇಶ ಇರಲು ಜೊತೆಗೆ ನೋವು ನಲಿವು ಅವನೇ ನಮ್ಮ ಬಾಳಿಗೆ ಭಕ್ತಿ ಹೂಗಳ ಅವನ ಚರಣದಲ್ಲಿ ನೀನಿರಿಸಿ ಹೂಗಳ ಅವನ ಚರಣದಲ್ಲಿ ನೀನಿರಿಸಿ ಕೈ ಮುಗಿದು ಬೇಡಲು ನಿನ್ನ ಕರೆಸಿ ಬಾಳ ಬೆಳಕಾಗುವನು ಸೋಮೇಶ್ವರ ನೂರು ದೇವರ ನಂಟು ನಿನಗೇಕೆ ಎಲೆ ಮರುಳೆ ಆಸಲು ಸೋಮೇಶ ಇರಲು ಜೊತೆಗೆ ನೋವು ನಲಿವು ಅವನೇ ನಮ್ಮ ಬಾಳಿಗೆ ನಗನಾಣ್ಯ ಅವನೊಲ್ಲ ನಿನ ಕಷ್ಟವ ಬಲ್ಲ ನಗನಾಣ್ಯ ಅವನೊಲ್ಲ ನಿನ ಕಷ್ಟವ ಬಲ್ಲ ಭಕ್ತಿಯೊಂದನೆ ಬೇಡೋ ಕರುಣಾಕರ ಭಕ್ತಿಯೊಂದನೆ ಬೇಡೋ ಕರುಣಾಕರ ಕುಲ ಬೆಳಗ್ಗೆ ಮನ ಬೆಳಗ್ಗೆ ಬಂದಿರುವ ಈಧರೆಗೆ ಕುಲ ಬೆಳಗ್ಗೆ ಮನ ಬೆಳಗ್ಗೆ ಬಂದಿರುವ ಈಧರೆಗೆ ಆದಿಶಕ್ತಿಯ ದೈವ ಸೋಮೇಶ್ವರ ಭಕ್ತ ಜನ ಮಂದಾರ ಸೋಮೇಶ್ವರ ನೂರು ದೇವರ ನಂಟು ನಿನಗೇಕೆ ಎಲೆ ಮರುಳೆ ಆಸಲು ಸೋಮೇಶ ಇರಲು ಜೊತೆಗೆ
ನೋವು ನಲಿವು ಅವನೇ ನಮ್ಮ ಬಾಳಿಗೆ. ತಾನಿರುವ ನೆಲದಲ್ಲಿ ಲೀಲೆಗಳ ತೋರುತ್ತಲೀ, ತಾನಿರುವ ನೆಲದಲ್ಲಿ ಲೀಲೆಗಳ ತೋರುತ್ತಲೀ, ನಂಬಿದವರ ನಿಧಿಯು ಸೋಮೇಶ್ವರ, ನಂಬಿದವರ ನಿಧಿಯು ಸೋಮೇಶ್ವರ. ಕೋಟಿ ಚಿಂತೆಯ ಮರೆಸಿ ಕ್ಷಣದ ನೆಮ್ಮದಿ ಕೊಡಿಸಿ, ಕೋಟಿ ಚಿಂತೆಯ ಮರೆಸಿ ಕ್ಷಣದ ನೆಮ್ಮದಿ ಕೊಡಿಸಿ, ಕಣ್ಣೀರ ಒರೆಸುವ ಜಗದೀಶ್ವರ. ಪ್ರಿಯ ದೈವ ಸಾಸಲು ಸೋಮೇಶ್ವರ, ನೂರು ದೇವರ ನಂಟು ನಿನಗೇಕೆ ಎಲೆ ಮರುಳೇ, ನೂರು ದೇವರ ನಂಟು ನಿನಗೇಕೆ ಎಲೆ ಮರುಳೆ. ಹಾಸಲು ಸೋಮೇಶ ಇರಲು ಜೊತೆಗೆ, ನೋವು ನಲಿವು ಅವನೇ ನಮ್ಮ ಬಾಳಿಗೆ. ಭಕ್ತಿ ಹೂಗಳ ಅವನ ಚರಣದಲ್ಲಿ ನೀನಿರಿಸಿ, ಭಕ್ತಿ ಹೂಗಳ ಅವನ ಚರಣದಲ್ಲಿ ನೀನಿರಿಸಿ, ಕೈ ಮುಗಿದು ಬೇಡಲು ನಿನ್ನ ಕರೆಸಿ. ಬಾಳ ಬೆಳಕಾಗುವನು ಸೋಮೇಶ್ವರ, ನೂರು ದೇವರ ನಂಟು ನಿನಗೇಕೆ ಎಲೆ ಮರುಳೆ. ಹಾಸಲು ಸೋಮೇಶ ಇರಲು ಜೊತೆಗೆ, ನೋವು ನಲಿವು ಅವನೇ ನಮ್ಮ ಬಾಳಿಗೆ, ನೋವು ನಲಿವು ಅವನೇ ನಮ್ಮ ಬಾಳಿಗೆ, ನೋವು ನಲಿವು ಅವನೇ ನಮ್ಮ ಬಾಳಿಗೆ. ಸಾಸಲು ಸಿರಿ ದೈವ ಶ್ರೀ ಸೋಮೇಶ್ವರ, ಕರುಣೆಯ ತೋರಯ್ಯ ಶಂಭುಲಿಂಗೇಶ್ವರ, ಕರುಣೆಯ ತೋರಯ್ಯ ಶಂಭುಲಿಂಗೇಶ್ವರ. ಸಾಸಲು ಸಿರಿ ದೈವ ಶ್ರೀ ಸೋಮೇಶ್ವರ, ಕರುಣೆಯ ತೋರಯ್ಯ ಶಂಭುಲಿಂಗೇಶ್ವರ, ಕರುಣೆಯ ತೋರಯ್ಯ ಶಂಭುಲಿಂಗೇಶ್ವರ. ಸಾಸಲು ಸಿರಿ ದೈವ
ಶ್ರೀ ಸೋಮೇಶ್ವರ ಕರುಣೆಯ ತೋರಯ್ಯ ಶಂಭುಲಿಂಗೇಶ್ವರ ಕರುಣೆಯ ತೋರಯ್ಯ ಶಂಭುಲಿಂಗೇಶ್ವರ ಶಂಭುಲಿಂಗೇಶ್ವರ ಕರುಣೆಯ ತೋರಯ್ಯ